ನಮಸ್ತೆ, ನಾನು ಅಶ್ವಿನಿ. ನೀವು ನೋಡ್ತಾ ಇದ್ದೀರಾ ಕನ್ನಡ ಅನ್ಬಾಕ್ಸ್ ಯೂಟ್ಯೂಬ್ ಚಾನಲ್. ನಾನು ಚೂಸ್ ಮಾಡಿದ ವೇರಿಯಂಟ್ ಬಂದು 8GB 256GB ವೇರಿಯಂಟ್. ಪ್ರೈಸ್ ಬಂದು ನಮಗೆ 99,999 rupees ಇದೆ. ನಾವು ವೇರಲ್ಸ್ ಬಟ್ samsung.com ಅಂತ ಮೆನ್ಷನ್ ಮಾಡಿದ್ದಾರೆ ಅಷ್ಟೇ. ಪ್ಯಾಕೇಜಿಂಗ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ವಾವ್, ಚುಲಿ ಭಯ ಆಗ್ತಿದೆ ನನಗೆ. ವಾವ್, ಇಂಚಸ್ ಸೂಪರ್ AMOLED ಡಿಸ್ಪ್ಲೇನ ಕೊಟ್ಟಿದ್ದಾರೆ. ಹಿಂಜಸ್ ಕೂಡ ಅಷ್ಟೇ ಈ ಸರಿ ತುಂಬಾನೇ ಇಂಪ್ರೂವ್ ಮಾಡಿದ್ದಾರೆ. ಯಾವ ಆಂಗಲ್ ಅಲ್ಲಿ ಇಟ್ರು ಅದು ಕರೆಕ್ಟ್ ಆಗಿ ಸ್ಟರ್ಡಿ ಆಗಿ ಕೂತಿರುತ್ತೆ, ಶೇಕಿ ಮೂವ್ಮೆಂಟ್ಸ್ ಏನು ಇಲ್ಲ. ಇದರಲ್ಲಿ ನಮಗೆ ಲೇಟೆಸ್ಟ್ ಚಿಪ್ ಸೆಟ್ Qualcomm Snapdragon 8 Gen 2 4nm ಚಿಪ್ ಸೆಟ್ ನ ಕೊಟ್ಟಿದ್ದಾರೆ. ಇನ್ನು AnTuTu ಸ್ಕೋರ್ ಬಂದು ಇದರಲ್ಲಿ ನಮಗೆ 7,34,428 ಬಂದಿದೆ. ಲ್ಯಾಗ್ ಇರ್ಲಿಲ್ಲ, ಫ್ರೇಮ್ ಡ್ರಾಪ್ ಇರ್ಲಿಲ್ಲ. ಬಟ್ ಎಲ್ಲೋ ನನ್ಗೆ ಒಂದ್ ಸ್ವಲ್ಪ ಮೊಬೈಲ್ ಅಂತೂ ಲೈಟ್ ಆಗಿ ಹೀಟ್ ಆಗ್ತಿದೆ ಅಂತ ಅನ್ಸುತ್ತೆ. ಇದರಲ್ಲಿ ನಮಗೆ 3700 mAh ಬ್ಯಾಟರಿನ ಕೊಟ್ಟಿದ್ದಾರೆ. ಇದು ಅಂದ್ರೆ ರೇರ್ ಕ್ಯಾಮ್ರಾ ಬಂದು ನಮಗೆ ಡ್ಯುಯಲ್ ಕ್ಯಾಮ್ರಾ ಸೆಟಪ್ ನ ನೋಡಬಹುದು. ಸ್ಯಾಮ್ಸಂಗ್ ಗ್ಯಾಲಕ್ಸಿ Z Flip 5 ನ ಪರ್ಚೇಸ್ ಮಾಡ್ಬೇಕಾ ಮಾಡಬಾರ್ದು ಅಂತ ಕೇಳಿ